ಹೀಗೆ ಇರಲಿ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಿ ಎಲ್ರು? ಇವತ್ತೊಂದು ಮನೆ ಮದ್ದು ತಂದಿದ್ದೇನೆ. ಕಫ ಮತ್ತೆ ಎಷ್ಟೇ ಗಟ್ಟಿಯಾದ ಕಫ ಕೂಡ ನೀರಾಗ್ತದೆ, ಹಾಗೇನೆ ಎಷ್ಟೇ ಜೋರು ಕೆಮ್ಮ ಇದ್ರು ತಕ್ಷಣಕ್ಕೆ ಸೆಕೆಂಡಲ್ಲೇ ನಿಲ್ತದೆ. ಇದು ಮೊನ್ನೆ ಒಂದು ನಾನು ವಿಡಿಯೋ ಮಾಡಿದ್ದೆ, ಅದು ಸಂಬರ ಬಳ್ಳಿ ಎಲೆ ಸಿಕ್ಕಿದ್ರೆ ಅದರಲ್ಲಿ ಈ ರೀತಿ ಮಾಡಿ ಅಂತ. ಅದು ಸ್ಪೆಷಲಿ ಮಕ್ಕಳಿಗೆ, ದೊಡ್ಡವರಿಗೆ ಸ್ವಲ್ಪ ಲೇಟ್ ಆಗಿ ಅಂದರೆ 1-2 ಸಲಕ್ಕೇನೆ ಕಡಿಮೆ ಆಗುದಿಲ್ಲ, 3-4 ಸರಿ ತಗೊಳ್ಬೇಕು ಅಂತ. ಅದಕ್ಕೆ ತುಂಬಾ ಮಂದಿ ಹೇಳಿದ್ರು, ಆ ಎಲೆ ಸಿಗುದಿಲ್ಲ ಅಕ್ಕ, ಎಂತ ಮಾಡ್ಬೇಕು, ಆ ಎಲೆ ಇಲ್ಲ ಅಂದ್ರೆ ಬೇರೆ ಏನಾದ್ರೂ ಮದ್ದಿದೆ ಅಂತ. ಸೊ ಹಾಗಾಗಿ ಇವತ್ತೊಂದು ಸಿಂಪಲ್ 2 ಮನೆ ಮದ್ದು, ನಮ್ಮ ಅಡಿಗೆ ಕೋಣೆಯಲ್ಲಿರುವಂತ 2 ಮನೆ ಮದ್ದುಗಳನ್ನು ಹೇಳ್ತೇನೆ. ತುಂಬಾ ಇಫೆಕ್ಟಿವ್. ನನಗೆ ಮಲಗಿದ ತಕ್ಷಣ ಕೆಮ್ಮು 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 ಬೆಳಿಗ್ಗೆ ತನಕ ಕೆಮ್ಮು ತೆಗಿತಿದ್ದ, ಅಂದ್ರೆ ಅದು ಬೆನ್ನ ಹಿಂದೆ ಬರ್ತದಲ್ಲ ಕೆಮ್ಮು, ಆ ರೀತಿ ಒಂಥರ ಒಣ ಕೆಮ್ಮು ತರ. ಈ ಮನೆ ಮದ್ದು ಮಾಡಿದ ಆವತ್ತೇ ನನಗೆ ಕೆಮ್ಮು ಇರಲಿಲ್ಲ, ಏನೂ ಇರಲಿಲ್ಲ, ಅಷ್ಟೊಂದು ರಿಲೀಫ್ ಆಗಿತ್ತು. ಸೊ ಅದು ಒಂದು ಎಲ್ಲರಿಗೂ ಆಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದಕ್ಕೆ ನಾನು 2 ಹೇಳ್ತೇನೆ. 2ರಲ್ಲಿ ಒಂದು ಆಗೇ ಆಗ್ತದೆ, 100% ರಿಸಲ್ಟ್. ಒಂದೇ ಡೋಸ್, ಅಂದ್ರೆ ಒಂದು ತಕ್ಷಣ ತಕೊಂಡ ಕೂಡಲೇ ನಿಮ್ಮ ಕೆಮ್ಮು ಮಾಯ ಆಗ್ತದೆ. ಬನ್ನಿ ಇವತ್ತಿನ 2 ಮನೆ ಮದ್ದು ನಾನು ಹೇಳ್ತೇನೆ. ನೋಡಿ, ಇಲ್ಲಿ ನಾನು ಮನೆ ಮದ್ದಿಗೆ ಈರುಳ್ಳಿ, ಶುಂಠಿ, ಕಲ್ಸಕ್ಕರೆ ತಗೊಂಡಿದ್ದೇನೆ. ಈಗ ಮೊದಲಿಗೆ ಒಂದು ತುಂಡು ಶುಂಠಿ ತಗೊಳ್ಳಿ, ಸ್ವಲ್ಪ ದೊಡ್ಡದೇ ತಗೊಳ್ಳಿ. ಅನಂತರ ಅದನ್ನು ಸರಿಯಾಗಿ ಗುದ್ದಿಕೊಳ್ಳಿ. ಗುದ್ದಿದ ನಂತರ ಸ್ವಲ್ಪ 1 ಸ್ಪೂನ್ ಆದರೂ ಆಗಬೇಕು ರಸ, ಸ್ವಲ್ಪ ದೊಡ್ಡದು ತಗೊಳ್ಳಿ. ನಂತರ ಈಗ ಅದರ ರಸ ತೆಗೀರಿ, ಸ್ವಲ್ಪ ಜಾಸ್ತಿ ತಗೊಳ್ಳಿ, 1 ಸ್ಪೂನ್ ಆದರೂ ಆಗಬೇಕು. ಆನಂತರ ಇದನ್ನುಂಟಲ್ಲ, ಸ್ವಲ್ಪ ಹೊತ್ತು ಈ ರೀತಿ ಕ್ರಾಸ್ ಆಗಿ ಇಟ್ಟು ಬಿಡಿ. ಸ್ವಲ್ಪ ಹೊತ್ತು ಇರಲಿ, ಒಂದು 2-3 ನಿಮಿಷ ಹೀಗೆ ಇರಲಿ. ನೋಡಿ, ಈಗ ಒಂದು 2-3 ನಿಮಿಷದ ನಂತರ ಈ ರೀತಿ ಸೋಸ್ಬೇಕು ಅದನ್ನು. ನೋಡಿ, ಕಾಣ್ತಿದೆಯಾ? ವೈಟ್ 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 ಒಂಥರ ಸುಣ್ಣ ಟೈಪಲ್ಲಿ. ಇದು ಬೀಳಬಾರ್ದು, ನೋಡಿ ಕಾಣ್ತಿದೆಯಾ? ನೋಡಿ, ಆ ಸುಣ್ಣ ಬೀಳಬಾರ್ದು, ಖಾಲಿ ಶುಂಠಿ ನೀರು ಮಾತ್ರ. ಇದಕ್ಕೆ ಎಷ್ಟು ಶುಂಠಿ ರಸ ಉಂಟು ನೋಡಿ, ಅದೇ ಪ್ರಮಾಣದಲ್ಲಿ ಜೇನುತುಪ್ಪ, ಈ 2ನ್ನು ಮಿಕ್ಸ್ ಮಾಡಬೇಕು. ಹೀಗೆ ಸೆಕೆಂಡ್ ಹೋಮ್ ರೆಮಿಡಿ, ಒಂದು ಈರುಳ್ಳಿ ತಗೊಳ್ಳಿ. ನೀವು ಮಕ್ಕಳಿಗಾದರೆ ಈರುಳ್ಳಿ ರಸ ತೆಗೆದು ಕೊಡ್ಬೋದು. ದೊಡ್ಡವರಾದರೆ, ಸಣ್ಣ ಮಕ್ಕಳಂದರೆ ಒಂದು 7-8 ತಿಂಗಳ ನಂತರ, ಅದಕ್ಕಿಂತ ಮೊದಲು ಬೇಡ. 1 ವರ್ಷದ ನಂತರ ಕೊಟ್ಟರು ಆಗ್ತದೆ, ಅದಕ್ಕಿಂತ ಸಣ್ಣ ಮಕ್ಕಳಿಗೆ ಬೇಡ. ಮಕ್ಕಳು ಗಂಜಿ ತಿನ್ನಲಿಕ್ಕೆ ಆಗಬೇಕು. ಈ ರೀತಿ ಸಣ್ಣದಾಗಿ ಕೊಚ್ಚಿಕೊಳ್ಳಿ. ಮಕ್ಕಳಿಗಾದರೆ ರಸ ತೆಗೀರಿ. ನಂತರ ಒಂದು ಕಲ್ಲು ಸಕ್ಕರೆ ಉಂಟಲ್ವಾ, ಒಂದು ಕಲ್ಲು ಸಕ್ಕರೆ ನನಗೆ ತೋರಿಸಲಿಕ್ಕೆ ನಾನು ಅರ್ಧ ಮಾಡಿದೆ, ಅರ್ಧ ಸಾಕು. ಇಷ್ಟು ಒಮ್ಮೆ ತಿನ್ನೋಕ್ಕೆ ಒಮ್ಮೆನೇ ಸಾಕಾಗ್ತದೆ. ಆನಂತರ ಒಂದು ಕಲ್ಲು ಸಕ್ಕರೆಯನ್ನು ಗುದ್ದಿಕೊಳ್ಳಿ. ಹೀಗೆ ಕೆಂಪು ಕಲ್ಲು ಸಕ್ಕರೆ ಸಿಕ್ಕಿದ್ರೆ ಒಳ್ಳೆಯದು. ಕೆಂಪಂದರೆ ಕಲರ್ ಹಾಕಿದಲ್ಲ, ಕಬ್ಬಿನ ಕಲ್ಲರ್ ಇದು. ಇದನ್ನು ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಬನ್ನಿ ಇನ್ನು ಹೇಗೆ ತಗೊಳ್ಬೇಕು ಅಂತ ಹೇಳ್ತೇನೆ. ಮೊದಲನೇ ಮದ್ದು ಶುಂಠಿ ರಸ ಮತ್ತು ಹನಿ, ಜೇನುತುಪ್ಪ. ಅದರ ಸುಣ್ಣ ತೆಗಿಬೇಕಾಯ್ತಾ, ಶುಂಠಿದು ಸುಣ್ಣ ಒಳ್ಳೆಯದಲ್ಲ, ಅದನ್ನು ತೆಗೆದ ನಂತರ ನೋಡಿ, ಇದು ಕೂಡ ಹಾಗೆ 1 ವರ್ಷದ ನಂತರ ಮಕ್ಕಳಿಗೆ, ಅಥವಾ ಒಂದು 10 ತಿಂಗಳಾದರೂ ಆಗಬೇಕು, ನಂತರ ಮಕ್ಕಳಿಗೆ ಇದನ್ನು ಕೊಡ್ಬೋದು. ಇದನ್ನು ತಗೊಂಡ್ರೆ ಆಯಿತು, ಖಾರ ಇರ್ತದೆ ತುಂಬ. ಸೆಕೆಂಡ್ ಮದ್ದು, ಈ ರೀತಿ ಕಲ್ಸಕ್ಕರೆ ಮತ್ತು ಈರುಳ್ಳಿ ಹಾಕಿದ್ದೀರಲ್ಲ, ಇದನ್ನು ಜೊತೆಗೆ ಮಿಕ್ಸ್ ಮಾಡಿ ತಿನ್ನಬೇಕು. ಈರುಳ್ಳಿ ಮತ್ತು ಕಲ್ಸಕ್ಕರೆ. ಮಕ್ಕಳಿಗಾದರೆ ಈರುಳ್ಳಿದು ರಸ ತೆಗೆದು ಕೊಡಿ, ಈರುಳ್ಳಿಯ ರಸ ತೆಗೆದು ತಕ್ಷಣ ಕೊಡಿ. ಅದನ್ನು ಇಟ್ಟರಂತರ ಲೋಳೆ ಬಂದಾಗೆ ಆಗ್ತದೆ, ಮತ್ತು ಸ್ಮೆಲ್ ಬರ್ತದೆ. ಇದನ್ನು ಹೀಗೇನೆ ಜಗಿಬೇಕು. ತುಂಬ ಇಫೆಕ್ಟಿವ್. ನನಗೆ ತಕ್ಷಣ ಮಾಯ ಆದದ್ದು ಕೆಮ್ಮು ಅದರಲ್ಲಿ ಅದೊಂದು 2-3 ಬಾರಿ ತಗೊಂಡಿದ್ದೇನೆ. ಆದರೆ ಒಮ್ಮೆ ಕಮ್ಮಿ ಆಗ್ತಿತ್ತು, ಮತ್ತೆ ಮರುದಿವಸ ಪುನಃ ರಿಪೀಟ್ ಆಗ್ತಿತ್ತು. ಇದರಲ್ಲಿ ನನಗೆ ಕಡಿಮೆ ಆದ ಕೆಮ್ಮು ಮತ್ತೆ ಬರಲೇ ಇಲ್ಲ. ಹೀಗೆ ಜೊತೆಗೆ ಕಲ್ಸಕ್ಕರೆ ಮತ್ತು ಈರುಳ್ಳಿಯನ್ನು ತಿನ್ನುವುದು ಜೊತೆಗೆ
ತುಂಬ ರಿಲೀಫ್ ಸಿಗ್ತದೆ ನಿಮಗೆ. ಇಲ್ಲಿ ಒಂಥರ ಕೆಮ್ಮು ಬಂದರೆ ಒಂಥರ ಇರಿಟೇಷನ್ ಎಲ್ಲ ಇರ್ತದಲ್ಲ, ಅದೆಲ್ಲ ಏನಿರುವುದಿಲ್ಲ. ಡ್ರೈ ಆದ ಗಂಟಲೆಲ್ಲ ಕರೆಕ್ಟ್ ಆಗ್ತದೆ. ಓಕೆ, ನೋಡಿದ್ರಲ್ವ, ಇದು ಕಿಚನಲ್ಲೇ ಸಿಗುವ ಮನೆಮದ್ದು. ಎರಡರಲ್ಲಿ ಒಂದಾದರೂ ಎಲ್ಲರಿಗೆ ಯೂಸ್ ಆಗೇ ಆಗ್ತದೆ, 100% ಶ್ಯೂರ್. ಓಕೆ, ಇವತ್ತಿನ ಈ ಮನೆಮದ್ದು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸಿಗುವ ಮುಂದಿನ ರೆಸಿಪಿ ಅಥವಾ ರೆಮಿಡಿಯೊಂದಿಗೆ ಅಥವಾ ಬೇರೆ ಏನಾದರೂ ವೀಡಿಯೋದೊಂದಿಗೆ. ಟಿಲ್ ದೆನ್ ಟೇಕ್ ಕೇರ್, ಬಾಯ್. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸಿ ಯಾ.